ಇನ್ನು ರಾಜ್ಯ ಸರ್ಕಾರದ 2026-27ನೇ ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತ ಹೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತ ಹೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲ ರಾಮಯ್ಯ 2026-27ರ ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ 2026-27ನೇ ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತ ಹೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತ ಹೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲ ರಾಮಯ್ಯ 2026-27ರ ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ 2026-27ನೇ ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತ ಹೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತ ಹೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲ ರಾಮಯ್ಯ 2026-27ರ ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ 2026-27ನೇ ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ.
ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲರಾಮಯ್ಯ 2026-27 ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ 2026-27 ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲರಾಮಯ್ಯ 2026-27 ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ 2026-27 ಸಾಲಿನ ಬಜೆಟ್ಗೆ ಜೆಡಿಎಸ್ ಕೂಡ ಕಿಡಿಕಾರಿದೆ. ಹಳೆ ಸಾಲ ತೀರಿಸಲು ಹೊಸ ಸಾಲ ಅಂತೇಳಿ ಲೇವಡಿ ಮಾಡಿರೋದು ಜೆಡಿಎಸ್. ಸಾಲ ಎತ್ತುವ ಬಂಡವಾಳ ಮಾಡಿಕೊಂಡಂತ ಸಾಲಗಾರ ಮುಖ್ಯಮಂತ್ರಿ ಅಂತೇಳಿ ಕಿಡಿಕಾರಿದೆ ಜೆಡಿಎಸ್. 1.32 ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿ. ಒಟ್ಟು ಸಾಲ 8,24,389 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಆರ್ಥಿಕ ಅಶಿಸ್ತಿನಿಂದ ಕರ್ನಾಟಕದ ಅಭಿವೃದ್ಧಿ ಹಳಿ ತಪ್ಪಿದೆ. ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದ ಜೆಡಿಎಸ್. ಒಂದು ಕಡೆ ಬಿಜೆಪಿ ಟ್ವೀಟ್ ಮಾಡಿ ವ್ಯಂಗ್ಯವಾಡಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜೆಡಿಎಸ್ ಕೂಡ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ವ್ಯಂಗ್ಯ ಮಾಡಿರೋದು. ಒಂದು ಕಡೆ ಬ್ರದರ್ಸ್ ಬಜೆಟ್ ಅಂತೇಳಿ ಬಿಜೆಪಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಸಾಲರಾಮಯ್ಯ 2026-27 ಬಜೆಟ್ ಅಂತ ಹೇಳಿ ಈಗ ಈ ಒಂದು ಫೋಟೋವನ್ನ ಶೇರ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ.